ಹಲೋ ವ್ಯೂವರ್ಸ್, ವೆಲ್ಕಮ್ ಟು ಟ್ಯಾಲಿ ಟ್ರೈನಿಂಗ್ ಇನ್ ಕನ್ನಡ. ಇವತ್ತು ನಿಮಗೆ ಟ್ಯಾಲಿಯಲ್ಲಿ ಲೆಜ್ಜರ್ ಕ್ರಿಯೇಷನ್ ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಬ್ಯಾಲೆನ್ಸ್ ಶೀಟ್ನ ಲಯಬಿಲಿಟಿ ಸೈಡ್ ಲೆಜ್ಜರನ್ನು ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಇವತ್ತು ಅಕೌಂಟ್ಸ್ ಇನ್ಫೋದಲ್ಲಿ ನೀವು ಲೆಜ್ಜರು, ಕ್ರಿಯೇಟು, ಕ್ಯಾಪಿಟಲ್ ಅಕೌಂಟು, ಸ್ಟಾರ್ಟಿಂಗ್ ಕ್ಯಾಪಿಟಲ್, ಶಾರ್ಟ್ ಕ್ಯಾಪಿಟಲ್ ಅಕೌಂಟು, ಪ್ರೈವೇಟ್ ಲಿಮಿಟೆಡ್ ಕಂಪನಿ, ಪಬ್ಲಿಕ್ ಲಿಮಿಟೆಡ್ ಕಂಪನಿ ಅಲ್ಲಾದರೆ ಶಾರ್ ಕ್ಯಾಪಿಟಲ್ ಅಕೌಂಟ್ ಅಂತ ನಾವು ಹಾಕಬೇಕು. ಪಾರ್ಟ್ನರ್ಶಿಪ್ ಅಲ್ಲಾದರೆ ಪಾರ್ಟ್ನರ್ಸ್ ಕ್ಯಾಪಿಟಲು. ಅಂಡರ್ ಕ್ಯಾಪಿಟಲ್ ಅಕೌಂಟ್ ಬರ್ತದೆ, ಮತ್ತು ಬೇರೆ ಫಿಲ್ ಮಾಡೋ ಅಗತ್ಯ ಇಲ್ಲ. ಇಲ್ಲಿ ನೀವು ಓಪನಿಂಗ್ ಬ್ಯಾಲೆನ್ಸನ್ನು ಅಗತ್ಯ ಇದ್ದಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಹಾಕ್ಕೊಳ್ಬೇಕಾಗ್ತದೆ. ಕಂಪನಿ ಓಪನಿಂಗ್ ಬ್ಯಾಲೆನ್ಸು ಕಂಪಲ್ಸರಿ. ಓಕೆ, ಮತ್ತು ರಿಸರ್ವ್ ಆ್ಯಂಡ್ ಸರ್ಪ್ಲಸ್ ಅಕೌಂಟ್ ರಿಸರ್ವ್ ಆ್ಯಂಡ್ ಸರ್ಪ್ಲಸ್ ಅಕೌಂಟ್ ಅಂತ ಹಾಕ್ಕೊಳ್ಬೋದು. ಅಂಡರ್ ರಿಸರ್ವ್ ಆ್ಯಂಡ್ ಸರ್ಪ್ಲಸ್ ಅಂದರೆ ನಮ್ಮದು ಅಕ್ಯುಮುಲೇಟೆಡ್ ಪ್ರಾಫಿಟ್, ನಮ್ಮದು ಪ್ರೀವಿಯಸ್ ಇಯರ್ ಪ್ರಾಫಿಟ್ಟನ್ನು ನಾವು ರಿಸರ್ವ್ ಆ್ಯಂಡ್ ಸರ್ಪ್ಲಸ್ನಲ್ಲಿ ಇಡ್ತೇವೆ. ಕಂಪ್ನಿಯಲ್ಲಿ ಹೆಚ್ಚಾಗಿ ನಾವು ಪ್ರಾಫಿಟನ್ನು ರಿಸರ್ವ್ ಆ್ಯಂಡ್ ಸರ್ಪ್ಲಸ್ಸಿಗೆ ಟ್ರಾನ್ಸ್ಫರ್ ಮಾಡ್ತೇವೆ. ಪ್ರೈವೇಟ್ ಲಿಮಿಟ್ ಪಾರ್ಟ್ನರ್ಶಿಪ್ ಫರ್ಮು ಸೋಲ್ ಟ್ರೇಡಿಂಗ್ ಅಲ್ಲಾದರೆ ಕ್ಯಾಪಿಟಲ್ ಅಕೌಂಟಿಗೆ ಆ್ಯಡ್ ಮಾಡ್ತಾ ಹೋಗ್ತೇವೆ. ಓಕೆ, ಲೋನ್ ತಗೊಳ್ಳೋದಿದ್ರೆ ಅಂಡರ್ ಲೋನ್ ಲಯಬಿಲಿಟಿ ಅಂಡರ್ ಬರ್ತದೆ. ಡ್ಯೂಟೀಸ್ ಆ್ಯಂಡ್ ಟ್ಯಾಕ್ಸಸ್ಸಲ್ಲಿ ನೀವು ಜಿ ಎಸ್ ಟಿ ಪೇಯೇಬಲ್, ಇನ್ಕಮ್ ಟ್ಯಾಕ್ಸ್ ಪೇಯೇಬಲ್ ಇಲ್ಲಿ ಡ್ಯೂಟೀಸ್ ಆ್ಯಂಡ್ ಟ್ಯಾಕ್ಸಸ್ ಅಲ್ಲಿ ಬರ್ತದೆ. ಓಕೆ, ಇಲ್ಲಿ ನೀವು ಪೇಯೇಬಲ್ ಆದ್ದರಿಂದ ಅದರ್ಸಲ್ಲಿ ಇಟ್ಬಿಡಿ, GST ಅಂಡರ್ ಇಡುವುದು ಬೇಡ. ಓಕೆ, GST ಪೇಯೇಬಲ್ ಅಕೌಂಟ್, ಇನ್ಕಮ್ ಟ್ಯಾಕ್ಸ್ ಪೇಯಬಲ್ ಅಕೌಂಟ್, ಇನ್ಕಮ್ ಟ್ಯಾಕ್ಸ್ ಪೇಯಬಲ್ ಅಕೌಂಟ್. TDS ಪೇಯಬಲ್ ಆನ್ ರೆಂಟ್ ಕಾಂಟ್ರಾಕ್ಟರ್ ಈಗ ನೀವು TDS ಪೇಯಬಲನ್ನು ಕ್ರಿಯೇಟ್ ಮಾಡ್ಬೋದು. ಈಗ ಪ್ರೊವಿಷನ್ ಅಕೌಂಟನ್ನು ಸಹ ಇಲ್ಲಿ ಕ್ರಿಯೇಟ್ ಮಾಡ್ಬೋದು. ಸ್ಯಾಲರಿ ಪೇಯಬಲ್, ಇದೆಲ್ಲ ಲಯಬಿಲಿಟಿ ಐಟಮೇ ಸ್ಯಾಲರಿ ಪೇಯಬಲ್. ಓಕೆ, ಸ್ಯಾಲರಿ ಪೇಯಬಲ್ ಅಂಡರ್ ಪ್ರೊವಿಷನ್ನಲ್ಲಿ ಬರ್ತದೆ. ಎಲೆಕ್ಟ್ರಿಸಿಟಿ ಪೇಯಬಲ್ ಅಂಡರ್ ಪ್ರೊವಿಷನಲ್ಲಿ. ಟೆಲಿಫೋನ್ ಆ್ಯಂಡ್ ಇಂಟರ್ನೆಟ್ ಪೇಯಬಲ್ ಇದು ಸಹ ಅಂಡರ್ ಪ್ರೊವಿಷನ್ ಬರ್ತದೆ. ಎಲ್ಲ ಪೇಯಬಲು ಪ್ರೊವಿಷನ್ ಅಂಡರ್ ಬರ್ತದೆ. ಇಯರ್ ಎಂಡಿಂಗ್ ಕ್ಲೋಸ್ ಮಾಡುವಾಗ ಎಂಟ್ರಿನ ನೀವು ಇದನ್ನು ಯೂಸ್ ಮಾಡಬೇಕು. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಿಮಗೆ ನಾನು ಸಂಡ್ರಿ ಕ್ರೆಡಿಟರ್ನ ಹೇಗೆ ಕ್ರಿಯೇಟ್ ಮಾಡೋದಂತ ಎಕ್ಸ್ಪ್ಲೈನ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿಡಿಯೋ.